ನಮಸ್ಕಾರ ಸ್ಪರ್ಧಾ ಸ್ನೇಹಿತರೆ, ತಮಗೆಲ್ಲರಿಗೂ ಮಹಿಮಾ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮರಿಸ್ವಾಮಿ ಉಮಲೂಟಿ. ಸ್ನೇಹಿತರೆ, ನಾನು ರೈಲುಗಳಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗ್ತೀನಿ. ತುಂಬಾ ಈಸಿಯಾಗಿ ಬಿಡಿಸ್ತಾ ಹೋಗೋಣ. ಪ್ರಮುಖವಾಗಿರ್ತಕ್ಕಂಥ ಚಾಪ್ಟರ್, ಇವತ್ತು ಕೂಡ ಪ್ರಮುಖವಾಗಿರ್ತಕ್ಕಂಥ ಕ್ವಶನ್ಗಳನ್ನು ಆಯ್ಕೆ ಮಾಡಿಕೊಂಡು ಬಂದಿದ್ದೀನಿ. ಯಾವ ಆಧಾರದ ಮೇಲೆ ಕ್ವಶನ್ಗಳು ಇದಾವೆ ಇವತ್ತು? ರೈಲಿನ ಉದ್ದದ ಜೊತೆಗೆ ಸೇತುವೆ ಉದ್ದ ಅಥವಾ ನಿಂತ ರೈಲಿನ ಉದ್ದ ಅಥವಾ ಪ್ಲಾಟ್ಫಾರ್ಮ್ನ ಉದ್ದ ಅಥವಾ ಸುರಂಗದ ಉದ್ದ, ಇವುಗಳ ಆಧಾರದ ಮೇಲೆ ಇರತಕ್ಕಂಥ ಸಮಸ್ಯೆಗಳನ್ನು ಇವತ್ತು ನಾವು ಬಿಡಿಸ್ತಾ ಹೋಗೋಣ. ಇಲ್ಲಿ ರೈಲ್ವೆ ಉದ್ದ, ರೈಲಿನ ಉದ್ದ ಆದ್ರೂ ಕ್ವಶನ್ ಕೇಳ್ಬೋದು, ಅಥವಾ ಸೇತುವೆ ಉದ್ದ ಅಥವಾ ಪ್ಲಾಟ್ಫಾರ್ಮ್ನ ಉದ್ದ, ಸುರಂಗದ ಉದ್ದ, ಇವುಗಳನ್ನು ದಾಟಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಇರುತ್ತೆ. ಆ ಸಮಯ ಆದ್ರೂ ಕೇಳ್ಬೋದು, ಅಥವಾ ವೇಗ ಆದ್ರೂ ಕೇಳ್ಬೋದು, ಅಥವಾ ದೂರ ಆದ್ರೂ ಕೇಳ್ಬೋದು. ಇವುಗಳ ಆಧಾರದ ಮೇಲೆ ಇರತಕ್ಕಂಥ ಸಮಸ್ಯೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಬಿಡಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರ್ತಾರ. ನೋಡಿದ ಮೇಲೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಹಂಚ್ಕೊಳ್ರಿ. ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ ಹೊಸ ಒಂದು ಟೆಲಿಗ್ರಾಮ್ ಚಾನಲ್ ಇದೆ. ಇಲ್ಲಿ ಮಾನಸಿಕ ಸಾಮರ್ಥ್ಯದ ಕ್ವಶನ್ಗಳನ್ನ ನಾನು ದಿನಾಲೂ ಹಾಕ್ತಾ ಹೋಗ್ತೀನಿ. ದಿನಾಲು ಒಂದು ಕ್ವಶನ್, ಮುಂದಿನ ದಿನಮಾನಗಳಲ್ಲಿ ನೆಕ್ಸ್ಟ್ ಮಂತ್ ದಿನಾಲು 2 ಕ್ವಶನ್ ಹಾಕ್ಬೇಕಂತ ತೀರ್ಮಾನ ಕೂಡ ಮಾಡಿದ್ದೀನಿ. ಅವುಗಳನ್ನ ನೀವು ಸದುಪಯೋಗ ಪಡಿಸ್ಕೊಳ್ಬೇಕಂದ್ರೆ ಬೇಗ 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 ಜಾಯಿನ್ ಆಗಬೇಕು. ಜಾಯಿನ್ ಆಗಬೇಕಂದ್ರೆ ಕೆಲವೊಬ್ಬರು ಮೊಬೈಲ್ ಅಲ್ಲಿ ಓಪನ್ ಆಗ್ತಾ ಇದೆ ಲಿಂಕು, ಕೆಲವೊಬ್ಬರ ಕಡೆಯಲ್ಲಿ ಓಪನ್ ಆಗ್ತಾ ಇಲ್ಲ. ಓಪನ್ ಆಗ್ಲಿಲ್ಲ ಅಂದ್ರೂ ಚಿಂತೆಯಲ್ಲಿ ಸ್ನೇಹಿತರೆ, ಇಲ್ಲಿ ಕಾಣತಕ್ಕಂಥ ಈ ರೀತಿ ದಿಸ್ ಸೈಟ್ ಕೆನಾಟ್ ಬಿ ರೀಚ್ಡ್ ಅಂತ ಬರುತ್ತೆ. ಹಾಗೇನ್ ಮಾಡ್ಬೇಕಂತಂದ್ರೆ, ನೀವು ಅಲ್ಲಿ ಮೇಲ್ಗಡೆ ಕಾಣತಕ್ಕಂಥ 3 ಡಾಟ್ಸ್ ಇದೆಯಲ್ಲ, ಆ ಡಾಟ್ಸ್ ಅನ್ನ ಪ್ರೆಸ್ ಮಾಡಿದ ಮೇಲೆ ಕೊನೆಗೆ ಓಪನ್ ಇನ್ ಬ್ರೌಸರ್ ಅಂತ ಬರುತ್ತೆ. ಅದನ್ನ ಪ್ರೆಸ್ ಮಾಡಿ ಆ ಬ್ರೌಸರ್ ಬಂದ ಮೇಲೆ ಟೆಲಿಗ್ರಾಮ್ದೊಂದು ಚಿಹ್ನೆ ಬರುತ್ತೆ, ಸಿಂಬಲ್ ಬರುತ್ತೆ. ಅದನ್ನ ಒತ್ತಿದ ಮೇಲೆ ನೀವು ನೇರವಾಗಿ ನಮ್ಮ ಡಿಸ್ಕಷನ್, ಮೆಂಟಲ್ ಎಬಿಲಿಟಿ ಡಿಸ್ಕಷನ್ ಚಾನೆಲ್ಗೆ ಜಾಯಿನ್ ಆಗ್ತೀರಿ. ಅಲ್ಲಿ ಬರ್ತಕ್ಕಂಥ ಕ್ವಶನ್ಗಳನ್ನ ನೀವು ಕೂಡ ದಿನಾಲು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಅವುಗಳನ್ನ ಅದೇ ಗ್ರೂಪ್ ಅಲ್ಲಿ ನಮಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಕ್ವಶನ್ ನಂಬರ್ 1. ಒಂದು ಕಂಬವನ್ನ ಹಾದು ಹೋಗಲು 360 ಮೀಟರ್ ಉದ್ದದ ರೈಲು 12 ಸೆಕೆಂಡ್ಗಳನ್ನ ತೆಗೆದುಕೊಳ್ಳುತ್ತೆ. ಇಲ್ಲಿ ಬರ್ತಿದ್ದೀನಿ, ರೈಲಿನ ಉದ್ದ 360 ಮೀಟರ್, ಕಂಬವನ್ನ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ 12 ಸೆಕೆಂಡ್. ಆಯ್ತಾ? ಸಮಯವನ್ನು ತೆಗೆದುಕೊಳ್ಳುತ್ತಿದೆ. 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನ ದಾಟಿ ಹೋಗಲು ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟು? ಹಾಗಾದ್ರೆ 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್, ಇಲ್ಲಿ ಪ್ಲಾಟ್ಫಾರ್ಮ್ ಉದ್ದ ಕೊಟ್ಟಿದ್ದಾರೆ. ಪ್ಲಾಟ್ಫಾರ್ಮ್ ಉದ್ದ ಕೊಟ್ಟು ಹಾಗಾದ್ರೆ ಈ ಪ್ಲಾಟ್ಫಾರ್ಮ್ ಅನ್ನ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟು ಕ್ವಶನ್ ಕೇಳಿದ್ದಾರೆ. ತುಂಬಾ ಈಸಿ ಆಗಿರ್ತಕ್ಕಂಥ ಸಮಸ್ಯೆ. ಇಲ್ಲಿ ನೋಡಿ, ನಿಮ್ಗೆ ಈಗಾಗಲೇ ಬೇಸಿಕ್ ಗೊತ್ತು. ಒಂದು ರೈಲಿನ ಉದ್ದ ಮತ್ತು ಪ್ಲಾಟ್ಫಾರ್ಮ್ನ ಉದ್ದ ಕೊಟ್ಟಾಗ, ಅಥವಾ ಅದರ ಜೊತೆಗೆ ಸೇತುವೆ ಉದ್ದ ಕೊಟ್ಟಾಗ, ಅಥವಾ ಸುರಂಗದ ಉದ್ದ ಕೊಟ್ಟಾಗ, ಇಲ್ಲಿ ಚಲಿಸಿದ ದೂರ ಯಾವಾಗಲೂ ರೈಲಿನ ಉದ್ದ ಪ್ಲಸ್ ಪ್ಲಾಟ್ಫಾರ್ಮ್ನ ಉದ್ದ ಆಗಿರುತ್ತೆ, ಅಥವಾ ಸೇತುವೆ ಉದ್ದ ಆಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಸೇತುವೆ ಉದ್ದ, ಪ್ಲಾಟ್ಫಾರ್ಮ್ ಉದ್ದ ಮತ್ತು ಸುರಂಗದ ಉದ್ದವನ್ನ ರೈಲಿನ ಉದ್ದದ ಜೊತೆಗೆ ಕೂಡಿಸಿದಾಗ ನಮಗೆ ಟೋಟಲ್ ಡಿಸ್ಟೆನ್ಸ್ ಗೊತ್ತಾಗುತ್ತೆ, ಅಥವಾ ರೈಲು ಚಲಿಸಿದ ದೂರ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಈ ಒಂದು ರೈಲ್ ಇದೆ. ಈ ರೈಲಿನ ಉದ್ದ ಕೊಟ್ಟಿದ್ರೆ 360 ಮೀಟರ್. ಕಂಬವನ್ನ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ 12 ಸೆಕೆಂಡ್ ಅಂತ. ಇಲ್ಲಿ ಒಂದು ಕಂಬ ಇದೆ. ಈ ಕಂಬ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ 12 ಸೆಕೆಂಡ್ ಅಂದ್ರೆ, ಕಂಬ ದಾಟಬೇಕಾದ್ರೆ 360 ಮೀಟರ್ ಉದ್ದದ ಟ್ರೇನು ಹಿಂಭಾಗ ಇಲ್ಲಿ ಬರಬೇಕು, ಇಷ್ಟು ಉದ್ದ ಇರಬೇಕು. ಅಂದ್ರೆ ಅದು 360 ಮೀಟರ್ ಉದ್ದ ಹೋಗಬೇಕು. ಅಂದಾಗ ಮಾತ್ರ ರೈಲಿನ ಉದ್ದ ಎಷ್ಟಿರುತ್ತೆ ಅಷ್ಟು ದೂರ ಹೋಗಬೇಕು. ಅಂದಾಗ ಏನಾಗುತ್ತೆ, ಆ ಕಂಬವನ್ನ ದಾಟಿದಂಗ ಆಗುತ್ತೆ. ಹಾಗಾದ್ರೆ ಈ ಕಂಬ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟಂತೆ? 12 ಸೆಕೆಂಡ್ ಅಂತ ಹೇಳಿದ್ದಾರೆ. 12 ಸೆಕೆಂಡ್ ಅಂದ್ರೆ 360 ಮೀಟರ್ ಹೋಗ್ಬೇಕಾದ್ರೆ 12 ಸೆಕೆಂಡ್ ಅಂತೇಳಿ ಅರ್ಥ. ಕ್ವಶನ್ ಏನ್ ಕೇಳಿದ್ದಾರೆ ನೋಡ್ರಿ, ಪ್ಲಾಟ್ಫಾರ್ಮ್ 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ನೋಡ್ರಿ. ಇಲ್ಲಿ 360 ಮೀಟರ್ ಉದ್ದದ ಟ್ರೈನ್ ಇದೆ. 360 ಮೀಟರ್ ಉದ್ದದ ಟ್ರೈನ್, 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಇದೆ. 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಇದೆ. ಇದನ್ನ ದಾಟಬೇಕಾದ್ರೆ, 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ನ ದಾಟಬೇಕಾದ್ರೆ 360 ಮೀಟರ್ ಉದ್ದದ ಟ್ರೈನ್ ಎಷ್ಟು ದೂರ ಹೋಗ್ಬೇಕು? 900 ಮೀಟರ್ ಹೋದ್ರೆ ದಾಟಲ್ಲ. 900 ಮೀಟರ್ ಹೋದ್ರೆ ಇಲ್ಲಿಗೆ ಬರುತ್ತೆ ಮುಂಭಾಗ ಅಷ್ಟೇ. ಕಂಪ್ಲೀಟ್ ಈ ಟ್ರೈನು ಹಿಂಭಾಗ ಇಲ್ಲಿಗೆ ಬರ್ಬೇಕಂದ್ರೆ, ಟ್ರೈನ್ ಕಂಪ್ಲೀಟ್ ದಾಟಬೇಕಂತಂದ್ರೆ ಇಷ್ಟು ದೂರ ಹೋಗಬೇಕು, 360 ಮೀಟರ್ ಹೋಗಬೇಕು. ಇದು 900, ಇಲ್ಲಿದ್ದ ಸ್ಟಾರ್ಟ್ ಆಗುತ್ತೆ ಜರ್ನಿ ದಾಟ್ಲಿಕ್ಕೆ. ಇಲ್ಲಿದ್ದ ಸ್ಟಾರ್ಟ್ ಇದೆ ಪ್ಲಾಟ್ಫಾರ್ಮ್, ಇಲ್ಲಿದ್ದ ಸ್ಟಾರ್ಟ್ ಆಗಿ ಇಲ್ಲಿ ಬಂದು ಆಮೇಲೆ ಇಲ್ಲಿ ಬಂದ ಮುಗಿಯಲ್ಲ. ಟ್ರೈನಿನ ಹಿಂಭಾಗ ಇದು ಇದೆಯಲ್ಲ, ಹಿಂಭಾಗ ಇಲ್ಲಿ ಬರಬೇಕು. ಹಂಗ ಇಲ್ಲಿ ತನಕ ಕ್ಲಿಯರ್ ಆಗುತ್ತೆ ನೋಡ್ರಿ, ಇಷ್ಟು ದೂರ ಬರಬೇಕು.
ಹಾಗಾದ್ರೆ ಇವೆರಡರ ಲೆಂತ್ ಎಷ್ಟಾಯ್ತು, ಇವೆರಡರ ದೂರ ಎಷ್ಟಾಯ್ತು, ಟ್ರೈನ್ ಚಲಿಸಿದ ದೂರ ಎಷ್ಟು ಅಂದಾಗ ಈ ಪ್ಲಾಟ್ಫಾರ್ಮ್ ಉದ್ದ ಮತ್ತು ಈ ರೈಲಿನ ಉದ್ದ ಎರಡನ್ನು ಕೂಡಿಸ್ಕೊಳ್ಬೇಕು. ಆಗ ಎಷ್ಟಾಯ್ತು 900 ಮತ್ತು 300 600 360 ಅಂದ್ರೆ 1260 ಆಗುತ್ತೆ. ಚಲಿಸಿದ ದೂರ ಎಷ್ಟಾಗುತ್ತೆ 1260 ಮೀಟರ್ ದೂರ ಹೋಗಬೇಕು. ಯಾವಾಗ 900 ಮೀಟರ್ ಉದ್ದದ ಒಂದು ಪ್ಲಾಟ್ಫಾರ್ಮ್ ಅನ್ನ ದಾಟಬೇಕಾದ್ರೆ ಟ್ರೈನು 1260 ಮೀಟರ್ ಹೋಗಬೇಕು ಅಂದಾಗ ಮಾತ್ರ ಅದು 900 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನ ದಾಟಿದಂಗೆ ಆಗುತ್ತೆ. ಹಾಗಾದ್ರೆ ಇನ್ನ 360 ಮೀಟರ್ ಹೋಗಕ್ಕೆ ಎಷ್ಟು ಅಂತ ಹೇಳಿದರೆ 12 ಸೆಕೆಂಡ್ ಅಂತ ಹೇಳಿದ್ದಾರೆ. ಕ್ಲಿಯರಾ? ಎಸ್. ಪ್ಲಾಟ್ಫಾರ್ಮ್ ದಾಟ್ಲಿಕ್ಕೆ ಎಷ್ಟು ಸಮಯ ಗೊತ್ತಿಲ್ಲ ನಮಗೆ, ಇದೆಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಟೋಟಲ್ ಸಮಯ ಎಷ್ಟು ತೆಗೆದುಕೊಳ್ಳುತ್ತೆ ಗೊತ್ತಿಲ್ಲ ನಮಗೆ, ಬಿಟ್ಟುಬಿಡಿ. ಈಗ ನಾವು ಈ ಟೈಮ್ ಅನ್ನ ಕಂಡುಹಿಡಬೇಕು. ಇಲ್ಲಿಂದ ಇಲ್ಲಿಗೆ ಹೋಗ್ಲಿಕ್ಕೆ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ನೋಡ್ಕೊಳ್ಬೇಕು ನಾವು ಅಷ್ಟೇ. ಇಲ್ಲಿ ನಾವು ಸಿಂಪಲ್ ಯಾವುದೇ ಸೂತ್ರ ಇಲ್ಲಾರ್ದು ಕೂಡ ಮಾಡ್ಬೋದು. ಯಾವ ರೀತಿ ಸೂತ್ರ ಇರ್ಲಾರ್ದು ಮಾಡ್ಬೋದು ನೋಡ್ರಿ. ಟೋಟಲ್ ಡಿಸ್ಟೆನ್ಸ್ ಎಷ್ಟಾಯ್ತು 1260 ಮೀಟರ್ ನಮಗೆ ಬೇಕು. 360 ಮೀಟರ್ ಹೋಗಕ್ಕೆ ಎಷ್ಟು ಸೆಕೆಂಡ್ ತೆಗೆದುಕೊಳ್ಳುತ್ತೆ 12 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಹಾಗಾದ್ರೆ 1260 ಮೀಟರ್ ಹೋಗಕ್ಕೆ ಎಷ್ಟು ಸೆಕೆಂಡ್ ತೆಗೆದುಕೊಳ್ಳುತ್ತೆ ಅಷ್ಟೇ ಉತ್ತರ. ಇಲ್ಲಿ ನೋಡ್ರಿ ಎಷ್ಟು ನೀಟಾಗಿ ಹಚ್ಕೊಳ್ಬೋದು ನೋಡ್ರಿ. ಇದು ಗೊತ್ತು ನಮಗೆ 360 ಮೀಟರ್ ಹೋಗ್ಲಿಕ್ಕೆ 12 ಸೆಕೆಂಡ್. ಇದು ಸ್ಪೀಡ್ ಅಂದ್ರೂ ಓಕೆ, ಇದು ಸ್ಪೀಡ್. 360 ಮೀಟರ್ ಪರ್ 12 ಸೆಕೆಂಡ್ ಇದು ಸ್ಪೀಡ್ ಅಂದ್ರೂ ಓಕೆ. ಇಲ್ಲಿ 360 ಮೀಟರ್ ಅಲ್ಲಿ 60 ಮೀಟರ್ ಹೋಗ್ಲಿಕ್ಕೆ 12 ಸೆಕೆಂಡ್ ತೆಗೆದುಕೊಳ್ತಿ. ಹಿಂಗ್ ಹಚ್ಕೊಳ್ಬೇಕನ್ನ ನೋಡ್ರಿ. 360 ಮೀಟರ್ ಹೋಗಕ್ಕೆ 12 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಮ್ಯಾಲೆ ಹಚ್ಕೊಳ್ಬೇಕು, ಹೌದಾ? 360 ಮೀಟರ್ ಹೋಗ್ಲಿಕ್ಕೆ 12 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಹಾಗಾದ್ರೆ ಎಷ್ಟು ಮೀಟರ್ ದೂರ ಹೋಗುತ್ತಿಲ್ಲ? ಇಲ್ಲಿದ್ದು 900 ಮೀಟರ್ ಪ್ಲಾಟ್ಫಾರ್ಮ್ ಅನ್ನು ದಾಟಬೇಕಾದ್ರೆ 900 ಮೀಟರ್ ಪ್ಲಸ್ 360 ಮೀಟರ್ ಟ್ರೈನಿನ ಉದ್ದ ಎರಡು ಕೂಡಿಸಿದ್ರೆ 1260 ಮೀಟರ್ ಹೋಗಿದ್ರೆ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ? ಈಗ ನಾವು ಈಸಿಯಾಗಿ ಮಾಡಬಹುದಲ್ಲ. ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್. 12 ಒಂದಲೆ 12 ಮೂರಲೆ 3 ಒಂದಲೆ 3 ನಾಲ್ಕಲೆ 12 3 2 6 42 ಸೆಕೆಂಡ್ ಅನ್ನ ತೆಗೆದುಕೊಳ್ಳುತ್ತೆ. 42 ಸೆಕೆಂಡ್ ನೋಡ್ರಿ ಎಷ್ಟು ಈಸಿ. ಒಂದೇ ಕ್ಷಣದಲ್ಲಿ ನಮ್ಗೆ ಉತ್ತರ ಗೊತ್ತಾಗುತ್ತೆ. 42 ಸೆಕೆಂಡ್ ಉತ್ತರ ತೆಗೆದುಕೊಳ್ಳುತ್ತೆ. ಇದು 42 ಸೆಕೆಂಡ್ ಅನ್ನ ಇಲ್ಲಿಂದ ಇಲ್ಲಿವರೆಗೆ ಹೋಗಬೇಕಾದ್ರೆ ಕಂಪ್ಲೀಟ್ ಪ್ಲಾಟ್ಫಾರ್ಮ್ ಅನ್ನ ದಾಟಬೇಕಾದ್ರೆ ಅಷ್ಟು ಟೈಮ್ ಅನ್ನ ತೆಗೆದುಕೊಳ್ಳುತ್ತೆ. ಇದು ನಮಗೆ ಯಾವುದೇ ಸೂತ್ರ ಇರಲಾರ್ದು ಮಾಡಿರ್ತಕ್ಕಂಥದ್ದು. ಒಂದೆರಡು ಸೂತ್ರ ಬಳಸಿ ಮಾಡೋದಾದ್ರೆ ಟೈಮ್ ಕಂಡುಹಿಡಿಬೇಕಾದ್ರೆ ಟೈಮ್ ಕಂಡುಹಿಡಿತಕ್ಕಂಥ ಸೂತ್ರ ಏನು ಈಗಾಗಲೇ ಹೇಳಿದ್ದೀನಿ ನಾನು. ಸಿಂಪಲ್ ಆಗಿ ಹೇಳಿದ್ರೆ ಟೈಮ್ ಈಸ್ ಈಕ್ವಲ್ ಟು ಸೂತ್ರ ಏನು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್ ಅಂತಕ್ಕಂಥ ಒಂದು ಸೂತ್ರದ ಮುಖಾಂತರ ಹೇಳಿದ್ದೀನಿ ನಾನು. ಇಲ್ಲಿ ನೋಡ್ರಿ, ಟೈಮ್ ಈಸ್ ಈಕ್ವಲ್ ಟು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್ ಅಂತಕ್ಕಂಥ ಒಂದು ಸೂತ್ರದ ಮುಖಾಂತರ ಬಿಡಿಸಿ. ಇದು ಒಂದು ಸಿಂಪಲ್ ಆಗಿರ್ತಕ್ಕಂಥ ಲಾಜಿಕ್. ಇದು ಒಂದು ಲಾಜಿಕ್ ಮೇಲೆ ಬಿಡಿಸಿದೀವಿ ಇದನ್ನ. ಬಟ್ ನಾವು ಸೂತ್ರದ ಪ್ರಕಾರ ಮಾಡಬೇಕಾದ್ರೆ ಟೈಮ್ ಕಂಡುಹಿಡ್ತಾ ಇದೀವಿ. ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್. ಡಿಸ್ಟೆನ್ಸ್ ಎಷ್ಟದ? ಡಿಸ್ಟೆನ್ಸ್ ಎಷ್ಟದ? 1260 ಡಿವೈಡೆಡ್ ಬೈ ಸ್ಪೀಡ್ ಎಷ್ಟದ? ಸ್ಪೀಡ್ ಇಲ್ಲಿ ಏನಿಲ್ಲ, 12 ಡಿವೈಡೆಡ್ ಬೈ ಅಂದ್ರೆ ಮೀಟರ್ ಪರ್ ಸೆಕೆಂಡ್ 360 ಮೀಟರ್ ಪರ್ 12 ಸೆಕೆಂಡ್. 360 ಮೀಟರ್ ಪರ್ 12 ಸೆಕೆಂಡ್ ಇದು ಸ್ಪೀಡ್. ಇದಕ್ಕೆ ನಾವು ಇದನ್ನೇ ಸ್ಪೀಡ್. 360 ಮೀಟರ್ ಹೋಗಕ್ಕೆ 12 ಸೆಕೆಂಡ್ ತೆಗೆದುಕೊಳ್ತಂದ್ರೆ ಇದುವೇ ಸ್ಪೀಡ್. ನಾವು ಇಲ್ಲಿ ಒಂದು ಕೊಟ್ರೆ ಅದುವೇ ಸ್ಪೀಡು. 900 ಮೀಟರ್ ಹೋಗ್ಲಿಕ್ಕೆ ಇಲ್ಲಿ ಗೊತ್ತಾಗುತ್ತೆ ನೋಡ್ರಿ. ಇಲ್ಲಿ ನಿಮಗೆ 42 ಸೆಕೆಂಡ್. ಇಲ್ಲಿದ್ದು ಇಲ್ಲಿಗೆ ಹೋಗ್ಬೇಕಾದ್ರೆ 42 ಸೆಕೆಂಡ್. ಇದು 12 ಸೆಕೆಂಡ್ ಆದ್ರೆ ಉಳಿದಿರ್ತಕ್ಕಂಥದ್ದು ಇದು 30 ಸೆಕೆಂಡ್. 900 ಮೀಟರ್ ಹೋಗ್ಲಿಕ್ಕೆ 30 ಸೆಕೆಂಡ್, 360 ಮೀಟರ್ ಹೋಗ್ಲಿಕ್ಕೆ 12 ಸೆಕೆಂಡ್. ಟೋಟಲ್ ಆಗಿ ಇದು ಹೋಗ್ಲಿಕ್ಕೆ 42 ಸೆಕೆಂಡ್ ಟೈಮ್ ತೆಗೆದುಕೊಳ್ಳುತ್ತೆ. ಸ್ಪೀಡ್ ಇದು 900 ಮೀಟರ್ ಹೋಗ್ಲಿಕ್ಕೆ 30 ಸೆಕೆಂಡ್ ತೆಗೆದುಕೊಳ್ಳುತ್ತದೆ. 900 ಮೀಟರ್ ಪರ್ 30 ಸೆಕೆಂಡ್ ಸ್ಪೀಡ್. 360 ಮೀಟರ್ ಪರ್ 12 ಸೆಕೆಂಡ್ ಸ್ಪೀಡ್ ಇದು. ಅದೇ ರೀತಿ ಇಲ್ಲಿ 360 ಮೀಟರ್ ಪರ್ 12 ಸೆಕೆಂಡ್. ಈ 12 ಏನಾಗುತ್ತೆ ಮೇಲೆ ಬಂದು ಗುಣಾಕಾರ ಆಗುತ್ತೆ, ಮೇಲೆ ಬಂದು ಇಂಟು 12 ಆಗುತ್ತೆ. ಅದೇ ಬಂತಲ್ಲಿ ಇಲ್ಲಿ ನೋಡ್ರಿ 12 ಡಿವೈಡೆಡ್ ಬೈ 360. ಈ 0 ಕ್ಯಾನ್ಸಲ್, ಈ 0 12 ಒಂದಲೆ 12 ಮೂರಲೆ 3 ಒಂದಲೆ 3 ನಾಲ್ಕಲ್ಲಿ 12 3 2 6 42 ಸೆಕೆಂಡ್ ನೋಡ್ರಿ. ಅದೇ ಉತ್ತರ. ಸೂತ್ರ ಪ್ರಕಾರ ಮಾಡಿದ್ರೆ ಅದೇ ಉತ್ತರ ಬರಬೇಕು. ನಾವು ಈಸಿಯಾಗಿ ಮಾಡ್ತಾ ಹೋದ್ರೆ 360 ಮೀಟರ್ ಹೋಗಕ್ಕೆ 12 ಸೆಕೆಂಡ್ ತೆಗೆದುಕೊಂಡ್ರೆ 1260 ಮೀಟರ್ ಹೋಗ್ಲಿಕ್ಕೆ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ? ಈ ಆಧಾರದ ಮೇಲೆ ಮಾಡಿದಾಗ ಸಿಂಪಲ್ ಆಗಿ ಒಂದು ಟ್ರಿಕ್, ಒಂದು ಸಿಂಪಲ್ ಮೆಥಡ್ ಇದು. ಇದ್ರ ಮುಖಾಂತರ ಮಾಡಿದ್ರು ಅಷ್ಟೇ ಬರುತ್ತೆ. ಆಮೇಲೆ ನಾವು ಸೂತ್ರದ ಪ್ರಕಾರ ಮಾಡಿದ್ರು ಅಷ್ಟೇ ಉತ್ತರ ಬರುತ್ತೆ. ಗೊತ್ತಾಯ್ತು ಸ್ನೇಹಿತರೆ? ಎಸ್. ನೆಕ್ಸ್ಟ್ ಕ್ವಶನ್ 2.
ಒಂದು ರೈಲು ಟೆಲಿಗ್ರಾಫ್ ಪೋಸ್ಟ್ ಮತ್ತು 264 ಮೀಟರ್ ಉದ್ದದ ಸೇತುವೆಯನ್ನ 8 ಸೆಕೆಂಡ್ ಮತ್ತು 20 ಸೆಕೆಂಡಿನಲ್ಲಿ ಚಲಿಸುತ್ತದೆ. ರೈಲಿನ ವೇಗ ಎಷ್ಟು? ನೋಡ್ರಿ ಎಷ್ಟು ಸಿಂಪಲ್ ಅದ. ರೈಲಿನ ವೇಗ ಎಷ್ಟು ಇಲ್ಲಿ ಕೊಟ್ಟಿದ್ದೀನಿ. ಸೇತುವೆ ಉದ್ದ 264 ಮೀಟರ್ ಅದ. ಟೆಲಿಗ್ರಾಫ್ ಕಂಬವನ್ನು ದಾಟ್ಲಿಕ್ಕೆ 8 ಸೆಕೆಂಡ್ ತೆಗೆದುಕೊಳ್ಳುತ್ತಂತೆ. ಈ ಸೇತುವೆಯನ್ನು ದಾಟ್ಲಿಕ್ಕೆ 20 ಸೆಕೆಂಡ್ ತೆಗೆದುಕೊಳ್ಳುತ್ತಂತೆ. ಆಗ ರೈಲಿನ ವೇಗ ಕೇಳಿದ್ರೆ ನಮ್ಗೆ ಯಾವ ಬೇಡ, ಇವೆರಡು ಸಿಕ್ಬಿಟ್ಟಿದಾವೆ ನಮಗೆ. ಸೇತುವೆ ಉದ್ದ ಮತ್ತು ಅದನ್ನ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ. ಸೇತುವೆ ಉದ್ದ ಮತ್ತು ಅದನ್ನ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ. ಇಲ್ಲಿ ನೋಡ್ರಿ, ಟೆಲಿಗ್ರಾಫ್ ಪೋಸ್ಟ್ ಅನ್ನ ದಾಟ್ಲಿಕ್ಕೆ 8 ಸೆಕೆಂಡ್. ರೈಲಿನ ಉದ್ದ ಗೊತ್ತಿಲ್ಲ ನಮಗೆ. ರೈಲಿನ ಉದ್ದ ಗೊತ್ತಿಲ್ಲ. ಎಕ್ಸ್ ರೈಲಿನ ಉದ್ದ ಗೊತ್ತಿಲ್ಲ. ಈ ಒಂದು ಟೆಲಿಗ್ರಾಫ್ ಕಂಬವನ್ನು, ಇದು ಸೇತುವೆಯ ಉದ್ದ ಗೊತ್ತು ನಮಗೆ. ಸೇತುವೆ ಉದ್ದ ಎಷ್ಟದ? 264 ಮೀಟರ್ ಗೊತ್ತು. ಇದನ್ನು ದಾಟ್ಲಿಕ್ಕೆ ಕಂಪ್ಲೀಟ್, ಇದ್ರ ಉದ್ದ ದಾಟ್ಲಿಕ್ಕೆ 8 ಸೆಕೆಂಡ್ ಅಂತಾರೆ. ಟೆಲಿಗ್ರಾಫ್ ಕಂಬ ದಾಟ್ಲಿಕ್ಕೆ ಅಂದ್ರೆ ರೈಲಿನ ಉದ್ದ ಎಷ್ಟು ಉದ್ದ ಇರುತ್ತೆ ಅಷ್ಟೇ ಬೇಸ್ ಚಲಿಸುತ್ತೆ ಅದು. ಹಾಗಾದ್ರೆ ಇದನ್ನು ದಾಟ್ಲಿಕ್ಕೆ 8 ಸೆಕೆಂಡು. ಸೇತುವೆ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಅಂದ್ರೆ ಕೇವಲ ಇದಷ್ಟ ಅಲ್ಲ. ಕೇವಲ ಇದಷ್ಟ ಅಲ್ಲ. ಸೇತುವೆ ದಾಟ್ಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಅಂದ್ರೆ ಸೇತುವೆ ಉದ್ದ ಮತ್ತು ರೈಲಿನ ಉದ್ದ ಎರಡೂ ಇರುತ್ತೆ. ಹಾಗಾದ್ರೆ ಇಲ್ಲಿದ್ದ ಇಲ್ಲಿಗೆ ಹೋಗ್ಬೇಕಾದ್ರೆ ಕಂಪ್ಲೀಟ್ ಟ್ರೈನು, ಕೆಲವೊಬ್ರು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ. ಸೇತುವೆ ಉದ್ದ ದಾಟ್ಲಿಕ್ಕೆ ಅಂತಂದ್ರೆ ಕೇವಲ ಸೇತುವೆ ಉದ್ದ ತೆಗೆದುಕೊಳ್ಬಾರ್ದು. ಸೇತುವೆಯನ್ನು ದಾಟಬೇಕಾದ್ರೆ, ಕಂಪ್ಲೀಟ್ ಟ್ರೈನ್ ದಾಟಬೇಕಾದ್ರೆ ಸೇತುವೆಯನ್ನು ದಾಟಬೇಕು ಮತ್ತು ತನ್ನನ್ನು ತಾನು ದಾಟ್ಕೊಳ್ಬೇಕು. ಹಾಗಾದ್ರೆ ಇದು 8 ಸೆಕೆಂಡ್ ಅಲ್ಲಿ ತನ್ನನ್ನು ತಾನು ದಾಟುತ್ತೆ. ಹಾಗಾದ್ರೆ ಇದನ್ನ ದಾಟಬೇಕಾದ್ರೆ ಎಷ್ಟು ಸೆಕೆಂಡ್ ಅಂತ? 20 ಸೆಕೆಂಡ್ ಅಂತ ಕೊಟ್ಟಿದ್ದಾರೆ. ಮುಗೀತು. ಇಷ್ಟಂದ್ರೆ ಎಲ್ಲರಿಗೂ ಗೊತ್ತಾಗುತ್ತಲ್ಲ. ಇಲ್ಲಿದ್ದಲ್ಲಿಗೆ 20 ಸೆಕೆಂಡ್, ಇದು ಒಂದಕ್ಕೆ 8 ಸೆಕೆಂಡ್ ಆದ್ರೆ ಈ ಒಂದು 264 ಮೀಟರ್ ಹೋಗಿ ಎಷ್ಟು ಸೆಕೆಂಡ್ ತೆಗೆದುಕೊಳ್ಳುತ್ತೆ? 20ರಲ್ಲಿ 8 ತೆಗೆದು ಬಿಟ್ರೆ 12 ಸೆಕೆಂಡ್ ತೆಗೆದುಕೊಳ್ಳುತ್ತೆ. 12 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಆಯ್ತು, ಉತ್ತರ ಮುಗೀತು. ಇಲ್ಲೇ ಸಿಗ್ತಲ್ಲ ನಿಮಗೆ ವೇಗ 264 ಮೀಟರ್ ಪರ್ 12 ಸೆಕೆಂಡ್. ಇದುವೇ ನಿಮಗೆ ಸ್ಪೀಡ್ ಸಿಕ್ತ. ನಿಮಗೆ ಸ್ಪೀಡ್ ಏನೇನು? 264 ಮೀಟರ್ ಪರ್ 12 ಸೆಕೆಂಡ್. ನೋಡ್ರಿ, ಇದುವೇ ನಿಮಗೆ ವೇಗ, ಸ್ಪೀಡ್. ಇದನ್ನ ನೀವು ಕನಿಷ್ಠ ಮಾಡ್ಬೋದು. ಮೀಟರ್ ಪರ್ ಸೆಕೆಂಡ್ ಕೂಡ ಐತಿ, ಏನು ಚಿಂತೆ ಇಲ್ಲ. ಕನಿಷ್ಠ ಮಾಡ್ರೆ ಎಷ್ಟಾಗುತ್ತೆ? 6 2 12, 6 4 24, 2 ಉಳಿತು 24 ಅಂತ. 6 4 24, 2 1 2 2 ಇದು ಕೂಡ 24 ಆಗುತ್ತೆ. ಹಾಗಾದ್ರೆ ಸ್ಪೀಡ್ ಇಸ್ ಈಕ್ವಲ್ ಟು 22 ಮೀಟರ್ ಪರ್ ಸೆಕೆಂಡ್ ಆಯಿತು. ಎಷ್ಟಾಯ್ತು? 22 ಮೀಟರ್ ಪರ್ ಸೆಕೆಂಡ್. ಆಯ್ಕೆಯಲ್ಲಿ ಇದಿಲ್ಲ. ಕಿಲೋಮೀಟರ್ ಪರ್ ಅವರ್ ಅಂತದ. ಚಿಂತೆ ಯಾಕೆ ಮಾಡ್ತೀರಿ? ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡಬೇಕಾದ್ರೆ ಚಿಕ್ಕ ಮೂಲಮಾನದಿಂದ ದೊಡ್ಡ ಮೂಲಮಾನಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಮೇಲೆ ದೊಡ್ಡದಿರಬೇಕು, ಕೆಳಗೆ ಚಿಕ್ಕದಿರಬೇಕು. ಅಂದ್ರೆ 18/5 ನಾವು ಗುಣಾಕಾರ ಮಾಡಿಬಿಟ್ರೆ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. ಹಾಗಾದ್ರೆ ಹೆಂಗ್ ಮಾಡಬೇಕು? 5 1 5, ಇದನ್ನ ಕ್ಯಾನ್ಸಲ್ ಮಾಡ್ರಿ. 5 3 15, 3 ಉಳಿತೆ, ಪಾಯಿಂಟ್ ಕೊಟ್ಟಿವಿ, 30 ಆಯ್ತು. 5 6 30 ಹೋಯ್ತಾ? ಕೆಳಗಡೆ ಏನು ಉಳಿದಿಲ್ಲ. ಇಲ್ಲಿ 22 × 3.6 ಅದ. 2ಕ್ಕೆ ಗುಣಾಕಾರ ಮಾಡಿಬಿಟ್ರೆ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. 2 6 12 ಕೈಲ ಬಂತು 1, 2 3 6 1 7 ಪ್ಲಸ್ ಅದೇ ರೀತಿಯಾಗಿ 2 6 12 ಕೈಲ ಬಂತು 1, 2 3 6 1 7. ಅಂದ್ರೆ ಇವೆರಡನ್ನ 3.6 ಅನ್ನ 22 ಗುಣಾಕಾರ ಮಾಡಿದಾಗ ಇಷ್ಟು ಬರುತ್ತೆ, 2 9 7. ಉತ್ತರ ಎಷ್ಟು? 792 ಅಲ್ಲ. ಈ ಕಡೆಯಿಂದ ಒಂದು ಬಿಟ್ಟು ಪಾಯಿಂಟ್ ಇದೆಲ್ಲ, ಅದೇ ರೀತಿಯಾಗಿ ಒಂದು ಬಿಟ್ಟು ಪಾಯಿಂಟ್ ಕೊಡಬೇಕು. 79.2 ಕಿಲೋಮೀಟರ್ ಪರ್ ಅವರ್ ಅಂತಕ್ಕಂಥದ್ದು ಈ ಅವ್ರು ಕೇಳಿರ್ತಕ್ಕಂಥ ಕ್ವಶನ್ಗೆ ಉತ್ತರ ಆಗುತ್ತೆ. ಗೊತ್ತಾಯ್ತು? ಒಂದ್ ವೇಳೆ ನೀವು ಇಲ್ಲೇನೆ ನೀವು 18/5 ಮಾಡ್ಕೊಂಡ್ಬಿಟ್ರೆ, ಇಲ್ಲೇನೆ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಇಲ್ಲೇ ಉತ್ತರ ಸಿಕ್ಬಿಡ್ತಿತ್ತು. ಹೌದಾ? ನಾನು ನಿಮಗೆ ಮೀಟರ್ ಪರ್ ಇದು ಸೆಕೆಂಡ್ ಅಲ್ಲಿ ಮಾಡ್ಕೊಂಡು ಆಮೇಲೆ ನಿಮಗೆ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಕನ್ವರ್ಟ್ ಮಾಡಿಕೊಟ್ಟಿದ್ದೀನಿ. ಗೊತ್ತಾಯ್ತಾ? ಈಸಿ ಅದ. ಇವೆಲ್ಲವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡಿದಂತೆಲ್ಲ ನಿಮಗೆ ಟ್ರೈನಿನ ಸಮಸ್ಯೆಗಳು ತುಂಬಾ ಈಸಿ ಆಗ್ತವೆ. ನೆಕ್ಸ್ಟ್ ಕ್ವಶನ್ 3. ರೈಲಿನ ಉದ್ದ 170 ಮೀಟರ್ ಮತ್ತು ರೈಲಿನ ವೇಗ ಗಂಟೆಗೆ 60 ಕಿಲೋಮೀಟರ್ ಪರ್ ಅವರ್. ಈ ರೈಲು 30 ಸೆಕೆಂಡ್ಗಳಲ್ಲಿ ಸೇತುವೆಯನ್ನು ಹಾದು ಹೋಗುತ್ತೆ. ನಂತರ ಸೇತುವೆ ಉದ್ದವನ್ನು ಕಂಡುಹಿಡಿಯಿರಿ. ನೋಡ್ರಿ, 170 ಮೀಟರ್ ಉದ್ದದ ಟ್ರೈನ್ 60 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹೋಗ್ತಾ ಇದೆ. ಒಂದು ಸೇತುವೆಯನ್ನ 30 ಸೆಕೆಂಡ್ ನಲ್ಲಿ ದಾಟುತ್ತಂತೆ. ಒಂದು ಸೇತುವೆನ 30 ಸೆಕೆಂಡ್ ನಲ್ಲಿ ದಾಟುತ್ತೆ. ಹಾಗಾದ್ರೆ ನಾವೇನ್ ಕಂಡುಹಿಡಿಬೇಕು? ಇಲ್ಲಿ ಸೇತುವೆ ಉದ್ದ ಕಂಡುಹಿಡಿಬೇಕು. ಸಿಂಪಲ್. ಇಲ್ಲಿ ನಾವು 30 ಸೆಕೆಂಡ್ ನಲ್ಲಿ ದಾಟುತ್ತಂತಂದ್ರೆ ಈ 30 ಸೆಕೆಂಡ್ ನಲ್ಲಿ ಏನೇನ್ ದಾಟುತ್ತೆ? ಸೇತುವೆ ಉದ್ದನ್ನ ಮತ್ತು ರೈಲಿನ ಉದ್ದ ಎರಡೂ ದಾಟಬೇಕಲ್ಲೇ. ರೈಲು ತನ್ನನ್ನು ತಾನು ದಾಟಿಕೊಳ್ಬೇಕು ಮತ್ತು ಸೇತುವೆಯನ್ನು ದಾಟಬೇಕಂತಂದ್ರೆ 30 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಸಿಂಪಲ್.
ಈಗಿಲ್ಲೇ ಹಾಗಾದ್ರೆ ಚಲಿಸಿದ ದೂರ ಎಷ್ಟಂತ ಹೇಳಿದೆ ನಾನು, ಸೇತುವೆ ಉದ್ದನ್ನ ಮತ್ತು ರೈಲಿನ ಉದ್ದವನ್ನು ಎರಡೂ ಕೂಡಿಸ್ಕೊಳ್ಬೇಕು. ಸಿಂಪಲ್ ಆಗಿ ಸೂತ್ರ ಏನು, ಡಿಸ್ಟೆನ್ಸ್ ಕಂಡುಹಿಡಿತಕ್ಕಂಥದ್ದು ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟೈಮ್ ಇಂಟು ಸ್ಪೀಡ್. ನಮಗೆ ಟೈಮ್ ಗೊತ್ತು 30 ಸೆಕೆಂಡು, ಡಿಸ್ಟೆನ್ಸ್ ಗೊತ್ತು, ಡಿಸ್ಟೆನ್ಸ್ ಇದು ಮತ್ತು ಇದು 170 ಪ್ಲಸ್ ಎಕ್ಸ್, ಹೌದಾ, ಇವೆರಡು ಕೂಡಿಸ್ಕೊಳ್ಬೇಕು. ಸ್ಪೀಡ್ ಗೊತ್ತು 63 ಕಿಲೋಮೀಟರ್ ಪರ್ ಅವರ್ ಅದ, ಇದನ್ನು ನಾವು ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಇಲ್ಲಿ ಮೀಟರ್ ಅದ, ಇಲ್ಲಿ ಸೆಕೆಂಡ್ ಅದ, ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾದ್ರೆ 5/18ರಿಂದ ಗುಣಾಕಾರ ಮಾಡ್ಕೊಳ್ಬೇಕು. ಈಗ ನೋಡ್ರಿ 9 2 18, 9 7 63 ಆಯ್ತು. ಮತ್ತೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರಲ್ಲ. 7 5 35/2 ಮೀಟರ್ ಪರ್ ಸೆಕೆಂಡ್. ಇಷ್ಟು ಹಚ್ಕೊಂಡ್ಬಿಟ್ರೆ ಸಾಕು, ಮೀಟರ್ ಪರ್ ಸೆಕೆಂಡ್. ಇಲ್ಲ ನೋಡ್ರಿ, ಈಗ ಡಿಸ್ಟೆನ್ಸ್ ಏನೇನು ಮಾಡಬೇಕು, ರೈಲಿನ ಉದ್ದ ಪ್ಲಸ್ ಸೇತುವೆ ಉದ್ದ. ರೈಲಿನ ಉದ್ದ 170 ಪ್ಲಸ್ ಸೇತುವೆ ಉದ್ದ ಗೊತ್ತಿಲ್ಲ ಎಕ್ಸ್, ಮೀಟರ್ಗಳಿವು, ಇಸ್ ಈಕ್ವಲ್ ಟು ಟೈಮ್ ಎಷ್ಟೈತಿಲ್ಲ 30 ಸೆಕೆಂಡ್ ಅದ, ಇಂಟು ಸ್ಪೀಡ್ ಎಷ್ಟದ ಇಲ್ಲಿ 35/2 ಸೆಕೆಂಡ್, ಮೀಟರ್ ಪರ್ ಸೆಕೆಂಡ್. ಇದು ಸ್ಪೀಡ್ ಆಯ್ತು, ಇದು ಟೈಮ್ ಆಯ್ತು, ಇದು ಡಿಸ್ಟೆನ್ಸ್ ಆಯ್ತು. ಈಗ ಈಸಿಯಾಗಿ ಮಾಡ್ಬೋದಲ್ಲ, 2 1 2 2 15 ಮುಗಿತಾ. ಎಸ್, ನಮಗೆ ಬೇಕಾಗಿರೋದು ಎಕ್ಸ್ ವ್ಯಾಲ್ಯೂ. ಎಕ್ಸ್ ಇಸ್ ಈಕ್ವಲ್ ಟು ಇವೆರಡು ಗುಣಾಕಾರ ಮಾಡ್ಕೊಳ್ಬೇಕು. 15 5 ಎಷ್ಟಾಗುತ್ತೆ, 75 5 ಕೈಲ ಬಂತು 7, 15 3 45, 45 1 7 52 525 ಆಯ್ತು. 25. ಇಲ್ಲಿ 170 ಬಿಟ್ಟು ಬಂದಿವಲ್ಲ, ಇಲ್ಲಿ ಪ್ಲಸ್ ಐತಿ, ಈ ಕಡೆ ಬಂದ್ರೆ ಮೈನಸ್ 170. ಈಗ ನೋಡ್ರಿ, ಎಕ್ಸ್ ಇಸ್ ಈಕ್ವಲ್ ಟು 5ರಲ್ಲಿ 0 ಹೋದ್ರೆ 5, 2ರಲ್ಲಿ 7 ಹೋಗಲ್ಲ, 12ರಲ್ಲಿ 5 7 ಹೋದ್ರೆ 12ರಲ್ಲಿ 7 ಹೋದ್ರೆ 5 ಕೈಲ ಬಂತು 1, 5ರಲ್ಲಿ 2 ಹೋದ್ರೆ 3, 355 ಮೀಟರ್ ಉದ್ದದ ಟ್ರೈನ್. ನೋಡ್ರಿ, ಟ್ರೈನಿನ ಉದ್ದ ಎಷ್ಟು, 355 ಮೀಟರ್ ಉದ್ದ ಟ್ರೈನ್ ಅದ. ಇಷ್ಟು ಈಜಿಯಾಗಿ ನಾವು ಮಾಡ್ಕೊಳ್ಬೇಕು. ಎಸ್, ಆಯ್ಕೆ ಕರೆಕ್ಟ್ ಇದೆಯಲ್ಲ. ಎಸ್, ಆಯ್ಕೆ 1 ರೈಟ್ ಆನ್ಸರ್ ಆಗುತ್ತೆ. 355 ಮೀಟರ್ ಉದ್ದ ಟ್ರೈನಿನ ಉದ್ದ ಎಷ್ಟಾಗುತ್ತೆ, ಸೇತುವೆ ಉದ್ದ ಎಷ್ಟಾಗುತ್ತೆ, 355 ಮೀಟರ್ ಉದ್ದದ ಟ್ರೈನು 64 ಕಿಲೋಮೀಟರ್ ಪರ್ ಅವರ್ ಅಲ್ಲಿ 170 ಮೀಟರ್ ಉದ್ದದ ಟ್ರೈನು ಎಷ್ಟು ಸೆಕೆಂಡ್ ತೆಗೆದುಕೊಳ್ಳುತ್ತೆ, 30 ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಅವ್ರು ಕೇಳಿರ್ತಕ್ಕಂಥ ಕ್ವಶನ್ಗೆ ಉತ್ತರ ಗೊತ್ತಾಯ್ತು. ಎಸ್, ನೆಕ್ಸ್ಟ್ ಕ್ವಶನ್ 4. 1/4 ಮೈಲುಗಳಷ್ಟು ಉದ್ದದ ರೈಲು 75 ಮೈಲು ಫರ್ ಅವರ್ ವೇಗದಲ್ಲಿ 3.1/2 ಮೈಲುಗಳಷ್ಟು ಉದ್ದದ ಸುರಂಗವನ್ನು ಪ್ರವೇಶಿಸುತ್ತದೆ. ಪ್ರವೇಶಿಸಿದ ಕ್ಷಣದಿಂದ ಹಿಂಭಾಗವು ಹೊರಹೊಮ್ಮುವವರೆಗೂ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ? ನೋಡ್ರಿ, ರೈಲಿನ ವೇಗ ಕೊಟ್ಟಿದ್ದಾರೆ 75 ಮೈಲು ಫರ್ ಅವರ್, ರೈಲಿನ ಉದ್ದ ಕೊಟ್ಟಿದ್ರೆ 1/4 ಮೈಲು, ಸುರಂಗದ ಉದ್ದ ಕೊಟ್ಟಿದ್ರೆ 3.1/2 ಮೈಲು. ಸುರಂಗವನ್ನು ದಾಟಬೇಕಾದ್ರೆ ರೈಲಿನ ಹಿಂಭಾಗ ಕಂಪ್ಲೀಟ್ ದಾಟಬೇಕಾದ್ರೆ ಎಷ್ಟು ಟೈಮನ್ನು ತೆಗೆದುಕೊಳ್ಳುತ್ತೆ? ಸಿಂಪಲ್ ಅಲ್ಲ. ಡಿಸ್ಟೆನ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ ನಾನು ಇವೆರಡು ಕೂಡಿಸಿಬಿಟ್ರೆ ಟೋಟಲ್ ಡಿಸ್ಟೆನ್ಸ್ ಇಷ್ಟು ದೂರ ಹೋಗಬೇಕಾದ್ರೆ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. 75 ಮೈಲ್ ಫರ್ ಅವರ್ ವೇಗದಲ್ಲಿ ಹೋಗ್ತಕ್ಕಂಥ ಟ್ರೈನು ಇವೆರಡು ದೂರ, ರೈಲಿನ ಉದ್ದ ಮತ್ತು ಸುರಂಗದ ಉದ್ದ ಎರಡು ಕೂಡಿಸಿದ್ರೆ ಎಷ್ಟು ದೂರ ಆಗ್ತಾ ಅಷ್ಟು ದೂರ ಹೋಗ್ಲಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತಾರೆ? ಅದುವೇ ಉತ್ತರ ತಾನೆ. ಹಾಗಾದ್ರೆ ಇವೆರಡು ಏನ್ ಮಾಡಬೇಕು, ಕೂಡಿಸ್ಬೇಕಂದ್ರೆ 1/4 ಪ್ಲಸ್ 3.1/2 ಇದನ್ನ ವಿಷಮ ಮಾಡ್ಕೊಳ್ಬೇಕು. ವಿಷಮ ಭಿನ್ನ ರಾಶಿಯನ್ನ ಮಾಡ್ಕೊಂಡ್ರೆ ಇವೆರಡು ಗುಣಾಕಾರ 2 3 6, ಇದನ್ನು ಕೂಡಿಸ್ಕೊಳ್ಬೇಕು 7/2. ಇದು ಕೂಡಿಸ್ಕೊಳ್ಬೇಕಷ್ಟೇ. ಇದು ಒಂದೇ ಇಲ್ಲಿ ಕೊಟ್ಟಿರೋದು ಭಿನ್ನ ರಾಶಿಗಳನ್ನ ಸಂಕಲನ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ 1/4 ಮತ್ತು ಇಲ್ಲಿ 7/2 ಬಂತು. ಇವೆರಡು ಲಸ ತೆಗಿಬೇಕು, ಎಷ್ಟಾಗುತ್ತೆ? 4 ಆಗುತ್ತೆ. ಹಾಗಾದ್ರೆ 4 ಎಷ್ಟಲ್ಲೇ 4, 4 1 4 ಮೇಲೆ ಗುಣಾಕಾರ ಮಾಡಬೇಕು. 2 ಎಷ್ಟಲ್ಲೇ 4, 2 2 4 ಅದನ್ನ ಮೇಲೆ ಗುಣಾಕಾರ ಮಾಡಬೇಕು. ಈಗ 1 1 1 ಪ್ಲಸ್ 7 2 14. ಹಾಗಾದ್ರೆ ಎಷ್ಟಾಯ್ತು ನೋಡ್ರಿ, 14 1 15 ಡಿವೈಡೆಡ್ ಬೈ 4 ಮೈಲು. ನೋಡ್ರಿ, ಮೈಲು ದೂರ ಆಯ್ತು, 2 ಕೂಡಿಸಿದ್ರೆ ಎಷ್ಟಾಯ್ತು? 15 ಡಿವೈಡೆಡ್ ಬೈ 4 ಮೈಲ್ ದೂರ ಆಯ್ತು ಇವೆರಡು ಲೆಂತ್. ಹಾಗಾದ್ರೆ 75 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ 15 ಡಿವೈಡೆಡ್ ಬೈ 4 ಮೈಲ್ ಹೋಗ್ಬೇಕಾದ್ರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ? ಅದುವೇ ಟೈಮ್ ಈಸ್ ಈಕ್ವಲ್ ಟು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್. ಹೌದು ತಾನೆ? ಡಿಸ್ಟೆನ್ಸ್ ಇಲ್ಲಿ ನಾವು ಕನ್ವರ್ಟ್ ಮಾಡ್ಕೊಂತ ಏನಿಲ್ಲ, ಸ್ಪೀಡ್ ಕೂಡ ಮೈಲಲ್ಲಿ ಐತಿ, ಡಿಸ್ಟೆನ್ಸ್ ಕೂಡ ಮೈಲಲ್ಲಿ ಐತಿ, ತೊಂದರೆ ಇಲ್ಲ. ನಮಗೆ ಉತ್ತರ ಯಾವುದರಲ್ಲಿ ಸಿಗುತ್ತೆ? ನಮಗೆ ಹವರ್ ಅಲ್ಲಿ ಸಿಗುತ್ತೆ, ಗಂಟೆಯಲ್ಲಿ ಸಿಗುತ್ತೆ ನಮಗೆ ಅಷ್ಟೇ. ಈಗ ನೋಡಿ, ಡಿಸ್ಟೆನ್ಸ್ ಎಷ್ಟದ? 15/4.
ಡಿವೈಡೆಡ್ ಬೈ ಸ್ಪೀಡ್, ಸ್ಪೀಡ್ ಎಷ್ಟದ 75 ಅದ. ಡಿವೈಡೆಡ್ ಬೈ ಸ್ಪೀಡ್ ಅಂತಂದ್ರೆ ಇಲ್ಲಿ ಡಿವೈಡೆಡ್ ಬೈ ಇಂಟು ಇಲ್ಲೇ 75 ನೋಡ್ರಿ. ಇವೆರಡು ಗುಣಾಕಾರಕ್ಕೆ ಕೊಡಬೇಕು. 15ಕ್ಕೆ ಕೆಳಗಡೆನೆ ಬರಬೇಕು. ಡಿವೈಡೆಡ್ ಬೈ 75 ಯಾವುದು ಸ್ಪೀಡ್, ಈ ಸ್ಪೀಡ್ ಇಲ್ಲಿ ಬಂತು. ಈಗ ನಾವು ಈಸಿ ಮಾಡ್ಬೋದಲ್ಲ, 15 ಒಂದಲೆ 15 5 75 ಇಸ್ ಈಕ್ವಲ್ ಟು 1 ಬೈ 5 5 5 4 20 ಹವರ್. 1 ಬೈ 20 ಹವರ್ ಆಯ್ತು. ಉತ್ತರ ಇಲ್ಲ, ನಿಮಿಷದಲ್ಲಿ ಕೊಟ್ಟುಬಿಟ್ಟಿದ್ದಾನೆ. 1 ಬೈ 20 ಹವರ್ ಅನ್ನ ನಿಮಿಷದಲ್ಲಿ ಮಾಡ್ಕೊಳ್ಬೇಕಾದ್ರೆ 1 ಗಂಟೆಯಲ್ಲಿ ಎಷ್ಟು ನಿಮಿಷಗಳು? 60 ನಿಮಿಷ ತಾನೆ. ಆ 60 ನಿಮಿಷನೇ ಇದಕ್ಕೆ ಗುಣಾಕಾರ ಮಾಡಬೇಕು. ಇಸ್ ಈಕ್ವಲ್ ಟು 1 ಬೈ 20 ಇಂಟು 60. ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, 2 1 2 3 ಇಸ್ ಈಕ್ವಲ್ ಟು 3 ನಿಮಿಷಗಳು. 3 ನಿಮಿಷಗಳು ಆನ್ಸರ್ ಆಗುತ್ತೆ. ಆ ಕಂಪ್ಲೀಟ್ ಟ್ರೇನು 15 / 4 ಮೈಲ್ ಹೋಗಬೇಕಾದ್ರೆ 3 ನಿಮಿಷದಲ್ಲಿ ಆ ಒಂದು ಟ್ರೇನು ದಾಟುತ್ತೆ. ಈ ಒಂದು ಸುರಂಗವನ್ನು ದಾಟುತ್ತೆ ಅಂತಕ್ಕಂಥದ್ದು ಉತ್ತರ ಆಗುತ್ತೆ ಸ್ನೇಹಿತರೆ. ಇಷ್ಟು ಈಸಿಯಾಗಿ ನಾವು 4 ಲೆಕ್ಕಗಳನ್ನು ಮಾಡಿದ್ದೀನಿ. 5ನೇ ಲೆಕ್ಕ ನಿಮಗಾಗಿ ಕೊಡ್ತಾ ಇದ್ದೀನಿ. ಏನಿದೆ, ಒಂದು ಗೂಡ್ಸ್ ರೈಲು ಗಂಟೆಗೆ 72 ಕಿಲೋಮೀಟರ್ ಅವರ್ ವೇಗದಲ್ಲಿ ಒಂದು 250 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು 26 ಸೆಕೆಂಡ್ನಲ್ಲಿ ದಾಟುತ್ತೆ. ಹಾಗಾದ್ರೆ ಗೂಡ್ಸ್ ರೈಲಿನ ಉದ್ದ ಎಷ್ಟು? ಕ್ವಶನ್ ಕೇಳಿದ್ದಾರೆ. ಈಗಾಗಲೇ ಮಾಡಿದ್ವಿ ನಾವು. ರೈಲಿನ ಉದ್ದ ಕಂಡಿಡ್ದೀವಿ, ಇದು ಪ್ಲಾಟ್ಫಾರ್ಮ್ ಉದ್ದ ಕಂಡಿಡ್ದೀವಿ, ವೇಗ ಕಂಡಿಡ್ದೀವಿ, ಟೈಮ್ ಕೂಡ ಕಂಡಿಡ್ದೀವಿ. 3 ವಿಧದಲ್ಲಿ ಕೂಡ ಲೆಕ್ಕಗಳನ್ನು ಬಿಡಿಸಿದೀವಿ. ಇದರಲ್ಲಿ ರೈಲಿನ ಉದ್ದವನ್ನು ಕಂಡಿಡ್ತಕ್ಕಂಥ ಸಂಬಂಧ ಕ್ವಶನ್ ಇದೆ. ಅವುಗಳನ್ನು ಕೂಡ ಬಿಡಿಸಿ ಕೆಳಗಡೆ ಕಾಣ್ತಕ್ಕಂಥ ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಳಿಸಿ ಸ್ನೇಹಿತರೆ. ನೀವು ಯಾವ ರೀತಿ ಮಾಡಿದ್ರೆ ಅದೇ ರೀತಿನೇ ಕಳಿಸಿ, ತೊಂದರೆ ಬೇಡ. ಸರ್ ನಾನು ತಪ್ಪಾಗುತ್ತೇನೋ, ನಿಮ್ಗೆ ಯಾಕೆ ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ ಅಂತಂದ್ರೆ, ಕೆಲವೊಬ್ರು ಮಾಡ್ಲಿಕ್ಕೆ ಎದುರ್ತೀರಾ ಅಥವಾ ಸೆಂಡ್ ಮಾಡ್ಲಿಕ್ಕೆ ಎದುರ್ತೀರಾ, ಎಲ್ಲಿ ತಪ್ಪಾಗಿದೆ ಆ ಒಂದು ಕೀಳರಿಮೆ ಬಿಟ್ಟು ನನಗೆ ಕಳಿಸಿ. ನಂದಾಗಿರ್ತಕ್ಕಂಥ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಕಳಿಸ್ಲಿಕ್ಕೆ ಕೆಲವೊಬ್ರು ಹಿಂಜರಿತಾರೆ. ಏನಪ್ಪ ಎಲ್ಲರೂ ನೋಡಿ ನಾನು ತಪ್ಪು ಮಾಡಿದ್ದು ಏನಾರ ಅನ್ಕೊಳ್ತಾರೆ ಅಂತೇಳಿ. ಎಸ್, ಆ ಒಂದು ಕೀಳರಿಮೆ ಬಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ ಸ್ನೇಹಿತರೆ. ನಿಮ್ಮ ಉತ್ತರ ಕಳಿಸಿ. ಜೊತೆಗೆ ನನ್ನ ಈ ಚಾನಲ್ಗೆ ತುಂಬಾ ಜನ ನಿಮ್ಮ ಸ್ನೇಹಿತರು ಯಾರಿದ್ರೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ ಅವರೆಲ್ಲರನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.